Namaskara Vikshukare, welcome back to my channel. I am Nisha. Before we start, nan vlogs new first time northa idre mariyade channel subscribe maadi and bell icon click maadi more updates kaagi. Ivattina vlog nalli brass, black metal and white metal iruva art and pooje items nodana. This shop located agiradu Bangalore nalli iruva Chickpet alli exactly on ES Car Street. This shop new Sunday Bazaar kadinda barabodu illa ikkade Mysore Bank kadinda barabodu. Idu nimge Chickpet circle inda close by ide by walk. Shop is Hare Krishna Arts. This shop is WhatsApp shopping facility and courier option. Wholesale and retail. This vlog is exact price mentioned. Range is here. You can see this item. Screenshot and shop number WhatsApp. And you can get complete information. I directly bookmark the vlog due to time limitation. Now, video short. You can see the Bijan collection. In case you have no problem. WhatsApp shopping mulaka new collections nodkombodu. This shop main road alli locate agide, very easy to locate. This shop alli nimge collections starting 50 rupees inda ide, so up to 1 lakh 2 lakh tanka ide based on the item you pick. And nam channel subscribers ge special discount ide, adu miss markombedi. So bani ivaga shop location nodi. Shop locate agirudu Bangalore nalli iruva Chickpet circle hatra, exactly opposite to Raghavendra hotel. Nimge doubts idre shop locate madake Chickpet bandu avargond call madi or nim guide maatra obru kalasre pick up madake. Baniwaga collections nodana. Hello sir, welcome to our channel. Nim shop bagge nam subscribers heli sir. Nim angdi hesaru heli? Nam angdi hesaru Hare Krishna Arts sir. Okay, nim angdi lena items sigutte? Brass pooja article ella sigutte, black metal, okay. White metal ella. Aha. Wholesale retail? Wholesale ide, retail eradu ide. Okay, super. WhatsApp shopping facility idya? Ide madam. Okay, courier martira items? Oh, martira madam. Super sir, ba item torustira nim angdi starting enala ide anta? Namatra nodi illa same sir, ee 15 la start agutte. Lakshmi Vigraha. What metal is this? This is brass. Okay. This is the Champu Chakra. This is the hanging. This is the hanging. This is the range. This is the range. This is the range. Okay, Jodi. What is the price of retail or wholesale? This is wholesale rate. Retail is the same. Retail is the same. Okay, just the difference. Sorry, sir. I have a big one. This is a lens. So door is not a good thing. Door 450. Correct, 450. Retail is not a good thing. Retail is 570. This is Ganesha. What is the starting price? 50 rupees. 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 50 rupees.
ಜೋಡಿನಾ? ಜೋಡಿ ಜೋಡಿ. ಎಷ್ಟು ಪೀಸ್ ತಗೋಬೇಕು ಹೋಲ್ಸೇಲ್ ರೇಟ್ ಬೇಕಂದ್ರೆ ಅವರು? ಸೊ ಇದು ಹೋಲ್ಸೇಲ್ ಗೆ ಎಷ್ಟಾಗುತ್ತೆ ಸರ್? 50 ರೂಪಾಯಿ ಆಗುತ್ತೆ. ಎಷ್ಟು ತಗೋಬೇಕು ಮಿನಿಮಮ್ ಪೀಸ್? ಮಿನಿಮಮ್ ಒಂಡೆ ತಗೊಂಡ್ರೆ ಆ ರೇಟ್. ರಿಟೇಲ್ ಗೆ ಎಷ್ಟಾಗುತ್ತೆ ಇದು? ರಿಟೇಲ್ 80 ರೂಪಾಯಿ ಆಗುತ್ತೆ ಜೋಡಿ ಅಲ್ವಾ? ಸೂಪರ್ ಆಗಿದೆ. ಏನು ಮೆಟಲ್ ಇದು? ಇದು ಇತ್ತಳೆನೇ ಬ್ರಾಸ್. ಓಕೆ, ಇದ್ರಲ್ಲಿ ಸೈಜಸ್ ಬರುತ್ತೆ ಅಲ್ವಾ? ಬಹಳ ಸೈಜಸ್ ಇದೆ. ಇದು ಕೆಳಗಡೆ ಗಂಟೆ ತೋರಿಸಿದಲ್ಲ. ಇದು ನೋಡಿ, ಪಂಚಲೋ ಟೆಂಪಲ್ ಪರ್ಪಸ್ ಯೂಸ್. ಟೆಂಪಲ್ ಪಂಚಲೋ ಗಂಟೆ ಇದು. ಪಂಚಲೋಕನ? ಓಕೆ. ಇದು ಏನ್ ರೇಂಜ್ ಬರುತ್ತೆ? 2,500 ರೂಪಾಯಿ ಒಂದ್ ಪೀಸ್ ಗಂಟೆ. ಓ ಓಕೆ, ಹೆವಿ ಇದೆ ಕಂಪ್ಲೀಟ್ಲಿ. ಇದ್ರಲ್ಲಿ ನಿಮಗೆ ಬ್ರಾಸ್ ಬೇಕಂದ್ರೆ ಇದು ಬ್ರಾಸ್ ದು. ಇದು ಬ್ರಾಸ್ ದು ನಿಮಗೆ 100 ರೂಪಾಯಿ ಆಗುತ್ತೆ. 100 ರೂಪಾಯಿ ಇದು. ಹೌದು, ಇದ್ರಲ್ಲಿ ಬಹಳ ಸೈಜಸ್ ಇದೆ. ದೊಡ್ಡ ಬ್ರಾಸ್ ಕಮ್ಮಿ ಆಗುತ್ತಾ? ಬ್ರಾಸ್ ಕಮ್ಮಿ, ಪಂಚಲೋ ಜಾಸ್ತಿ. ಇದ್ರಲ್ಲಿ ಏನ್ ವೈಟ್ಸ್ ಡಿಫ್ರೆಂಟ್ ಇದೆ? ಬುದ್ಧ ಅಲ್ಲ, ಬುದ್ಧ ಫೇಸ್ ಇದು. ಇದು ನಿಮ್ಗೆ 550 ಬೀಳುತ್ತೆ. ವಾಲ್ಮಂಟ್ ಬುದ್ಧ. ಇದು ಏನ್ ಮೆಟಲ್? ಇದು ಬ್ರಾಸ್ ಇತ್ತಳೆ. ಓಕೆ ಸೂಪರ್. ಇದು ಗಣೇಶದ ಎಷ್ಟು ಆಗ್ಬೋದು? ಇದು ನಿಮಗೆ 4,000 ರೂಪೀಸ್ ಬೀಳುತ್ತೆ. ಓಕೆ, ಔಟ್ ಆಫ್ ಇಂಡಿಯಾನೇ ಕೊರಿಯರ್ ಮಾಡ್ತೀರಾ? ಎಲ್ಲ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಸೂಪರ್ ಸರ್. ಅದಕ್ಕೆ GST ಎಕ್ಸ್ಟ್ರಾ ಆಗುತ್ತೆ. ವಾವ್, ಇದು ಪ್ಯಾರಟ್ ಅಲ್ಲ? ಪ್ಯಾರಟ್ ಲ್ಯಾಂಪ್. ಲ್ಯಾಂಪ್ ಇದು ಡಿಫರೆಂಟ್ ಇದೆ ನೋಡಿ. ವಾವ್, ಸಕ್ಕತ್ತಾಗಿದೆ. ಎಷ್ಟು ಆಗುತ್ತೆ ಇದು? ಇದು ನಿಮಗೆ ಬೀಳುತ್ತೆ, ನಿಮಗೆ 4,000 ರೂಪೀಸ್ ಬೀಳುತ್ತದೆ. 4,000? ಓಕೆ, ಆಸಮ್. ಇದೆಲ್ಲ ಹೋಲ್ಸೇಲ್ ಪ್ರೈಸ್? ಹೋಲ್ಸೇಲ್ ಪ್ರೈಸ್. ಇದೆಲ್ಲ ಇದು ತೋರ್ಸಿ. ದೀಪ ಡಿಫರೆಂಟ್ ಇದೆ ಅದೇನು? ಇದ ಇದು ಬಂಡಿ ನಿಮಗೆ ಇದು 11 ಆರ್ತಿ. ಓ ದೇವ್ರಿಗೆ ಆರ್ತಿ ಮಾಡೋದು ಚೆನ್ನಾಗಿದೆ. ಏನ್ ರೇಂಜ್ ಇದು? ಇದು ನಿಮ್ಗೆ ಬೀಳುತ್ತೆ 1,800 ರೂಪಾಯಿ. ಓಕೆ, ಇದೆಲ್ಲ ಏನು ಸರ್? ಯಾವ ದೇವ್ರ ಇದು? ಇದು ಲಕ್ಷ್ಮಿ ಮೇಡಮ್. ಎಷ್ಟು ಆಗುತ್ತೆ ಇದು? ಇದು ನಿಮಗೆ 2,200 ರೂಪೀಸ್ ಬೀಳುತ್ತದೆ. ಏನ್ ಪಾಲಿಶ್ ಅದು? ಇದು ಗೋಲ್ಡ್ ಫಿನಿಶಿಂಗ್ ಪಾಲಿಶ್. ಆಂಟಿಕೋ ಬರುತ್ತೆ? ಆಂಟಿಕೋ ಬರ್ತದೆ. ಇದು ಇದು ಆಂಟಿಕೋ, ಇದು ಗೋಲ್ಡ್ ಫಿನಿಶಿಂಗ್. ಪೀಸ್ ಸೇಮ್, ರೇಟ್ ಸೇಮ್. ಇದು ಸರಸ್ವತಿ. ಇದು ಇದು ಬಂದ್ಬಿಟ್ಟು ಬಾಳೆ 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 ಗಿಡ ವಾಸ್ತು ಪರ್ಪಸ್ಗೆ. ಓಕೆ, ಏನ್ ರೇಂಜ್ ಇದು? ಇದು ನಿಮ್ಗೆ ಬೀಳುತ್ತೆ ನಿಮಗೆ 2,200 ರೂಪೀಸ್. ಓಕೆ, ಆಸಮ್. ಇದೇನ್ ಸರ್? ವೆರಿ ಪ್ರಿಟಿ. ಇದು ಕಲ್ಪವೃಕ್ಷ ಟ್ರೀ ಅಂತಾರೆ, ದೀಪ. ಕಲ್ಪವೃಕ್ಷ ದೀಪ ವಾಸ್ತು ಪರ್ಪಸ್ ಇಡೋದು ದೀಪ ಇದು. ಸೂಪರ್ ಆಗಿದೆ. ಇದು ಬಂದ್ಬಿಟ್ಟು ನಿಮ್ಗೆ 2,500 ರೂಪಾಯಿ ಜೋಡಿ. ಜೋಡಿನಾ? ನೋಡಿ, ಇದು ಬಂದ್ಬಿಟ್ಟು ನಿಮ್ಗೆ ಶೋ ಪೀಸ್. ಶೋ ಪೀಸ್ ಗಿಫ್ಟಿಂಗ್. ಈಗ ಬರೋದು ದೇವಸ್ಥಾನ ದೇವ್ರ ಯೂಸ್ಗೆ. ಓಕೆ ಓಕೆ. ಇದು ನಿಮಗೆ ಏನ್ ರೇಂಜ್ ಬರ್ಬೋದು? ಇದೆಲ್ಲ ನಿಮ್ಗೆ ಕುದುರೆ ಬಂದ್ಬಿಟ್ಟು, ದೇವ್ರ ಕುದುರೆ ಬಂದ್ಬಿಟ್ಟು ನಿಮ್ಗೆ 950 ರೂಪೀಸ್ ಕಿಲೋ ಕೊಡ್ತೀನಿ. ಕಿಲೋ ವೈಸ್ ಇದೆಲ್ಲ? ಕಿಲೋ ಲೆಕ್ಕ ದೇವ್ರ ಕುದುರೆ ಎಲ್ಲ. ದೇವ್ರದೆಲ್ಲ ಕಿಲೋ ವೈಸ್ ಹೆವಿ ಇರೋದೆಲ್ಲ. ನೋಡಿ, ಇದ್ರ ಟೆಂಪಲ್ ಬೇಸ್ ಬಂದ್ಬಿಟ್ಟು 800 ರೂಪಾಯಿ ಕೆಜಿ. ಕೆಜಿ ಇದೆಲ್ಲ? ಓಕೆ, ಹೋಲ್ಸೇಲ್ ರೇಟ್. ಕೆಜಿ ಕೆಜಿ ಬರುತ್ತೆ ಇದು? ಇದು 1.5 ಕೆಜಿ ಬರುತ್ತಲ್ಲ. ಸೂಪರ್. ನಿಮ್ಗೆ 100 ಗ್ರಾಮ್ ಹಿಡಿದು ನಿಮ್ಗೆ 100 ಕಿಲೋ ಕಿಲೋ ಸಿಗುತ್ತೆ. 100 ಕಿಲೋಮೀಟರ್ ನಿಮ್ಗೆ ಇದು ಸಿಗುತ್ತೆ. ರೀಟೇಲ್ ಅವ್ರಿಗೆ ಹೆಂಗ್ ಕೆಜಿ ಬೀಳುತ್ತೆ? ಯಾವುದು ರೀಟೇಲ್ ಅವ್ರಿಗೆ ಹೆಂಗ್ ಕೆಜಿ? ರೀಟೇಲ್ ಅವ್ರಿಗೆ ಬಂದ್ಬಿಟ್ಟು 950. ಓಕೆ, ಡಿಫ್ರೆನ್ಸ್ ಸ್ವಲ್ಪ ಇರುತ್ತೆ. ಸೂಪರ್. ಇದೆಲ್ಲ ಏನ್ ಸರ್? ಎಲಿಫೆಂಟ್ದು ಐಡಲ್? ಎಲಿಫೆಂಟ್ ಬಂದ್ಬಿಟ್ಟು ಜೋಡಿ ಬಂದ್ಬಿಟ್ಟು ನಿಮ್ಗೆ 20,000 ರೂಪೀಸ್ ಆಗ್ತಿದೆ. ಓಕೆ, ಏನ್ ಮೆಟಲ್ ಅದು? ಇದು ಬ್ರಾಸ್, ಎಲ್ಲ ಬ್ರಾಸ್. ಓಕೆ, ಎಲ್ಲ ಹ್ಯಾಂಡ್ ಮೇಡ್ ಅಲ್ವಾ? ಎಲ್ಲ ಹ್ಯಾಂಡ್ ಮೇಡ್. ಸೂಪರ್. ಇದೇನ್ ಸರ್ ಇದು ದೀಪ? ಇದು ಬಂದ್ಬಿಟ್ಟು ಚಂಕು ಚಕ್ರ ದೀಪ. ಜೋಡಿ ಬಂದ್ಬಿಟ್ಟು 1,200 ರೂಪಾಯಿ. ಓಕೆ, ಸೂಪರ್. ನಮ್ ಚಾನೆಲ್ ಬಂದ್ರೆ ಸ್ವಲ್ಪ ಡಿಸ್ಕೌಂಟ್ ಮಾಡಿ ಕೊಡ್ತೀರಾ ಕಸ್ಟಮರ್ಸ್ಗೆ? ಪಕ್ಕ ಮಾಡ್ಕೊಡೋಣ ಮೇಡಮ್. ಸೂಪರ್ ಸರ್. ಇದು ಯಾವ ದೇವ್ರು? ಇದು ದುರ್ಗಮ್ಮ ಚಾಮುಂಡೇಶ್ವರಿ. ಮೈಸೂರು ಚಾಮುಂಡೇಶ್ವರಿ ಅಂತಾರಲ್ಲ, ಮೈಸೂರು ಚಾಮುಂಡೇಶ್ವರಿ. ಸೂಪರ್. ಇದೇನ್ ಎಷ್ಟು ಆಗುತ್ತೆ? ಇದಾಗ ನಿಮ್ಗೆ 6,200 ರೂಪೀಸ್. ಇದ್ರ ಸೈಜಸ್ ಬಹಳ ಇದೆ, 300 ರೂಪಾಯಿ ಸ್ಟಾರ್ಟ್ ಆಗುತ್ತೆ. ಕಮ್ಮಿಯಿಂದನೇ ಇದೆ. ಕಮ್ಮಿಯಿಂದ ಸೈಜ್ ಡಿಪೆಂಡ್ ಆನ್ ಸೈಜಸ್ ಮೇಲೆ. ಎಷ್ಟು ಕ್ಯೂಟ್ ಇದೆ ನೋಡಿ. ಇದ ಬಗ್ಗೆ ಹೇಳಿ. ಇದು ಬೇಬಿ ಕೃಷ್ಣ. ಇದು ಬೇಬಿ ಕೃಷ್ಣ ಅದು? ಹೌದು. ಜುವೆಲ್ ಅನ್ನ? ವಾವ್, ಇದು ಸೂಪರ್ ಇದೆ. ಏನ್ ರೇಂಜ್? ಇದು ನಿಮಗೆ 2,200 ರೂಪೀಸ್ ಬೀಳುತ್ತೆ. ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ, ಡೀಟೇಲ್ ಇದೆ, ವರ್ಕ್ ಎಲ್ಲನು ಫಿನಿಶ್. ಇದ್ರಲ್ಲಿ ಗಣೇಶ ಕೂಡ ಸಿಗುತ್ತೆ. ಗಣೇಶನ ಸಿಗುತ್ತೆ ಅದ್ರಲ್ಲಿ? ಇದ್ರಲ್ಲಿ ಗಣೇಶನ ಸಿಗುತ್ತೆ, ರಾಧಾಕೃಷ್ಣ ಬರ್ತದೆ. ಓಕೆ, ನೀವು ಆರ್ಡರ್ ಕೊಟ್ರೆ ಮಾಡ್ಕೊಡ್ತೀರಲ್ಲ? ಇಲ್ಲ, ರೆಡಿ ರೆಡಿ ಸಿಗುತ್ತೆ ನಮ್ಮ ಹತ್ರ. ಇಲ್ಲ, ಬೇಕಾದ್ರೆ ಯಾವ್ದು ಬೇಕಿದ್ರೆ, ಬೇರೆ ಯಾವ್ದು ನಿಮಗೆ, ನಿಮಗೆ ಬೇರೆ ಯಾವ್ದು ದೇವ್ರು ಬೇಕಂದ್ರೆ ಆರ್ಡರ್ ಕೊಟ್ರೆ ಮಾಡ್ಕೊಡ್ತೀವಿ. ಪಂಚಲೋಕದಲ್ಲಿ ಮಾಡ್ಕೊಡ್ತೀವಿ ನೀಟಾಗಿ. ಸೂಪರ್ ಸರ್. ಪಂಚಲೋಕದಲ್ಲಿ? ಪಂಚಲೋಕದಲ್ಲಿ. ಇದು ಯಾವ ದೇವ್ರು ಸರ್? ಸರಸ್ವತಿ. ಓಕೆ ಓಕೆ. ನಿಮ್ಮ ಹತ್ರ ಇದು? ಇದು ಹ್ಯಾಪಿ ಮ್ಯಾನ್. ಹ್ಯಾಪಿ ಮ್ಯಾನ್ ವಾಸ್ತು. ಓಕೆ,
ತೋರಿಸಿ ಲ್ಯಾಂಪ್ ಇದೆ, ಇದು ದೀಪ ಲೇಡಿ ಅಂತಾರೆ. ದೀಪ ಲೇಡಿ ಓಕೆ. ಇದ್ರಲ್ಲಿ ದೀಪ ಹಾಕ್ತಾರ? ದೀಪ ಹಾಕ್ಬೋದು. ಎಷ್ಟಿದು? ಇದು ನಿಮ್ಗೆ 2200 ರೂಪೀಸ್ ಪೇರ್ ಆಗುತ್ತೆ. ಪೇರ್ ಹೌದು. ಸಿಂಗಲ್ ಕೊಡ್ತೀರಾ? ಸಿಂಗಲ್. ಇದು ಯಾರು ಸಿಂಗಲ್ ಮಾಡಗಲ್ಲ, ಡಬಲ್ ತಗೋಳಿ. ಇದು ಸರ್, ಈ ಐಡಲ್ ಇದು ಬಂದ್ಬಿಟ್ಟು ಲಕ್ಷ್ಮೀ ನರಸಿಂಹ, ಲಕ್ಷ್ಮೀ ನರಸಿಂಹ ಸ್ವಾಮಿ. 4200 ರೂಪೀಸ್ ಬೀಳುತ್ತೆ ನಿಮಗೆ. ಸೂಪರ್. ಹ್ಯಾಂಗಿಂಗ್ ದೀಪ ಹಿಂಗೆ ಜೋಡಿ ಬರ್ತದೆ. ಸೂಪರ್. ಇದು ಕೂಡ ಇದೆ, ಫೈವ್ ದೀಪ ಬರ್ತದೆ. ಐದ್ ತರ ದೀಪ ನೋಡಿ. ಇದು ಅಷ್ಟೇ, ಬರೀ 3000 ರೂಪಾಯಿ ಜೋಡಿಗೆ. 3000 ರೂಪಾಯಿ ಅಷ್ಟೇ ಅಷ್ಟೇ ಅಷ್ಟೇ. ಕಂಪ್ಲೀಟ್ ಹೆವಿ ಇದೆ. ಏನ್ ಮೆಟಲ್ ಇದು? ಇದು ಬ್ರಾಸ್, ಪ್ಯೂರ್ ಬ್ರಾಸ್, ಪ್ಯೂರ್ ಬ್ರಾಸ್ ಡಬಲ್ ಪಾಲಿಶ್. ಓಕೆ. ಆಮೇಲೆ ಚೈನ್ ಕೂಡ ಬೇಕಾದ್ರೆ ನಿಮಗೆ ಲೆಂತ್ ಮಾಡ್ಕೊಡ್ತೀವಿ. ಎಷ್ಟು ಬೇಕಾದ್ರೆ ಓ ಲೆಂತ್ ಮಾಡ್ಕೊಡ್ತೀವಿ, ಮಾಡ್ಕೊಡ್ತೀವಿ. ಎಕ್ಸ್ಟ್ರಾ ಬೇಕಾಗಿದೆ. ವೆರಿ ನೀಟ್ ಫಿನಿಶ್. ಸಾದಿ ಏನು ಸರ್ ಅದು? ಇದ ಇದು ಬಂದ್ಬಿಟ್ಟು ದಾರ ಪಾತ್ರೆ ಅಂತಾರೆ. ಇದು ಶಿವಲಿಂಗಕ್ಕೆ ಅಭಿಷೇಕ ಮಾಡ್ತಾರಲ್ಲ, ಅಭಿಷೇಕ ಮಾಡೋ ದೇವ್ರದ್ದು. ಓ ಅದು ಓಕೆ. ನೀರ್ ನೀರ್ ಹಾಕ್ಬಿಡಿ, ನೀರು ಹಾಲು ಹಾಕ್ತಾರ? ಹಾಲು ಇದೆಲ್ಲ ಹಾಕ್ತಾರಲ್ಲ. ಎಷ್ಟಾಗುತ್ತೆ ಇದು? ಇದು ನಿಮಗೆ 2100 ರೂಪಾಯಿ. ಓಕೆ. ಏನು ಮೆಟಲ್ ಇದು? ಇದು ಕಾಪರ್, ಪ್ಯೂರ್ ಕಾಪರ್. ನಿಮ್ಮತ್ರ ಕಾಪರ್ ಇದೆಯಾ? ಪ್ಯೂರ್ ಕಾಪರ್ ಇದೆ. ಓಕೆ. ಅದೇನ್ ಕೆಜಿ ಲೆಕ್ಕನ ಹೆಂಗೆ? ಇಲ್ಲ, ಪೀಸ್ ಲೆಕ್ಕ ಮೇಡಮ್. ಪೀಸ್ ಲೆಕ್ಕ? ಹೌದು. ಇದು ಬಂದು ನೋಡಿ, ಉರುಳಿ ಜಾಸ್ತಿ ಉರುಳಿ ಅಂತಾರೆ. ಹೂ ಹಾಕಿರ್ತಾರೆ, ಹೂ ಹಾಕಿರ್ತಾರಲ್ಲ ಅದು. ಎಷ್ಟಿದು? ಇದು ನಿಮಗೆ 800 ರೂಪೀಸ್ ಬೀಳುತ್ತದೆ. ಇದರಲ್ಲಿ ನಿಮಗೆ 500 ರೂಪೀಸ್ ಸ್ಟಾರ್ಟ್ ಆಗುತ್ತೆ. ಕೆಜಿ ಲೆಕ್ಕನ? ಪೀಸ್ ಲೆಕ್ಕ? ಪೀಸ್ ಲೆಕ್ಕ. ಇದೆಲ್ಲ ಸೀಟ್ ಐಟಮ್. ಹಾ ಹಾ ಹಾ. ಅಪ್ ಟು ನಿಮಗೆ 2000, 2500, 3000, 4000 ಗಂಟ ನಿಮಗೆ ಸಿಗುತ್ತೆ. ಸೂಪರ್. ಸೊ ನಿಮ್ಮಲ್ಲಿ ಫ್ಯಾನ್ಸಿ ಐಟಮ್ ಇದೆ, ದೇವ್ರ ಐಟಮ್ ಇದೆ ಅಲ್ವಾ? ಎರಡು ಇದೆ, ಎರಡು ಇದೆ. ಫ್ಯಾನ್ಸಿ ಇದೆ, ದೇವ್ರ ಐಟಮ್ ಇದೆ. ಸೂಪರ್. ಎಲ್ಲ ತರ ಐಟಮ್ ಇದೆ. ಇದೆಲ್ಲ ಏನು ಸರ್? ಬುದ್ಧ ಅದ? ಹೌದು, ಬುದ್ಧ. ಇದು ಗೌತಮ ಬುದ್ಧ. ಇದ್ರಲ್ಲೂ ಅಷ್ಟೇ ನಿಮಗೆ 200 ರೂಪಾಯಿ ಸ್ಟಾರ್ಟ್ ಆಗುತ್ತೆ ಬುದ್ಧ ಸೈಜಸ್. ಅಪ್ ಟು ನಿಮಗೆ 50 to 60, 80, 1 lakh ಗಂಟ ಸಿಗುತ್ತೆ ನಿಮಗೆ. ಓ, ಎಲ್ಲ ಸೈಜ್ ತಂಕ ಇದೆ. ಓಕೆ. ದೊಡ್ಡ ಸೈಜ್ ಇದೆ, ಫುಲ್ ಕಂಪ್ಲೀಟ್. ಕಂಪ್ಲೀಟ್ ಆಗಿದೆ. ಇಲ್ಲ ಆಫೀಸ್ ಗೆ ಇಲ್ಲ ಬೇರೆ ದೊಡ್ಡ ಏನಿ ಆಫೀಸ್ ಚೌಟ್ರಿಗೆ ಮನೆಗೆ ಎಲ್ಲದಕ್ಕೆ ಯೂಸ್ ಆಗುತ್ತೆ. ಇದೆಲ್ಲಾನು ಅದಲ್ಲೇ ವೆರೈಟಿ ಇದೆ. ಇದೆಲ್ಲ ಸುಗರಗಳು. ಇದೆ ಏನು ಸರ್? ಅದು ಅಯ್ಯಪ್ಪ ಸ್ವಾಮಿ. ಅಯ್ಯಪ್ಪ ದೇವರ? ಓಕೆ. ಇದು ಎಲಿಫೆಂಟ್ ಐಡಲ್ಸ್ ಇದೆ, ಮತ್ತೆ ಇದು ಸರಸ್ವತಿ ದೇವರ ಅಲ್ವಾ? ಹೌದು, ಸರಸ್ವತಿ. ಇದು ಯಾವ ದೇವರು ಸರ್? ಇದು ಬಂದ್ಬಿಟ್ಟು ನಿಮ್ಗೆ ಇದು ಸಾರಿ ತಿರುಪತಿ ದೇವರು, ತಿರುಪತಿ ಸ್ವಾಮಿ, ಬಾಲಾಜಿ. ಬಾಲಾಜಿ ದೇವರು. ಈ ದೀಪ ತೋರಿಸಿ. ಇದು ಬಂದ್ಬಿಟ್ಟು ಆರ್ತಿ. ಇದು ನೋಡಿ, ಇದು ಆರ್ತಿ. ಇದು ಇದು 21 ಇದೆ, ಇದ್ರಲ್ಲಿ 31 ಬರ್ತದೆ, 51 ಕೂಡ ಬರ್ತದೆ. ಸಖತ್ ಆಗಿದೆ. ದೇವಸ್ಥಾನ ಯೂಸ್ ಆಗುತ್ತೆ. ದೇವಸ್ಥಾನ ಎಷ್ಟು ರೇಂಜ್ ಇದು? ಇದು ಬಂದು ನಿಮ್ಗೆ 1800, 31 ಬಂದ್ಬಿಟ್ಟು 2500, 3000 ಹಂಗ್ ಬೀಳುತ್ತದೆ. ಬೇರೆ ಬೇರೆ ರೇಂಜ್ ಸರ್. ನಿಮ್ಮಲ್ಲಿ ಸ್ಟಾರ್ಟಿಂಗ್ 50 ರೂಪಾಯಿಂದ ಇದೆಯಾ? ಅಪ್ ಟು ಲಾಸ್ಟ್ ಏನ್ ರೇಂಜ್ ತನಕ ಇದೆ? ಅಪ್ ಟು ಡಿಪೆಂಡ್ ಆನ್ ನಮಗೆ, ನಮ್ಮ ಸಿಗುತ್ತೆ. ಹೈಯೆಸ್ಟ್ ಯಾವುದು? ಎಷ್ಟು? 2 lakh, 2.5 lakh, 3 lakh ಗಂಟ ಸಿಗುತ್ತೆ ನಿಮಗೆ ಪೀಸ್. ಓಕೆ ಓಕೆ. ಸೊ ಬಲ್ಕ್ ಅಲ್ಲಿ ತಗೊಂಡ್ರೆ ಏನ ಕಮ್ಮಿ ಆಗುತ್ತೆ ಅಲ್ವಾ? ಇದೇನ್ ಸರ್ ತೋರಿಸಿ? ಇದು ಬಂದ್ಬಿಟ್ಟು ಸ್ವ್ಯಾನ್, ಸ್ವ್ಯಾನ್ ಸೆಟ್. ಇದು ಕೊಕ್ರೆ, ಕೊಕ್ರೆ ಅಂತಾರಲ್ಲ ಅದರ ಸ್ವ್ಯಾನ್. ಇದು ಏನ್ ರೇಂಜ್ ಇದು? ಇದು ನಿಮ್ಗೆ ಬೀಳುತ್ತದೆ 700 ರೂಪಾಯಿ ಜೋಡಿ. 700 ರೂಪಾಯಿ ಜೋಡಿ. ಏನ್ ಮೆಟಲ್? ಇದು ಬ್ರಾಸ್. ಏನೇ? ಓಕೆ. ಇದು ಬಂದು ನೋಡಿ, ಇದು ನೋಡಿ, ದೇವರದು ಕೃಷ್ಣ ದೇವರಲ್ಲ, ಕೃಷ್ಣ ಪ್ಲಸ್ ಆನೆ ಮೇಲೆ ದೀಪ. ಓ ಸೂಪರ್. ಹಿಂಗ್ ಟಿಲ್ಟ್ ಮಾಡಿ, ಹಿಂಗ್ ಕ್ರಾಸ್ ಮಾಡಿ ಕಾಣ್ತಾ ಇಲ್ಲ. ಓಕೆ. ವಾವ್. ಆನೆ ಮೇಲೆ ದೀಪ, ಆಮೇಲೆ ದೇವರು ವಿತ್ ಕೃಷ್ಣ ಆಗಿದೆ. ಏನ್ ರೇಂಜ್ ಇದು? ಇದು ನಿಮ್ಗೆ 800 ರೂಪಾಯಿ ಜೋಡಿ. ಜೋಡಿ. ಇದು ಹನುಮಾನ್ ದೇವರಲ್ವಾ? ಹೌದು, ಆಂಜನೇಯ ಸ್ವಾಮಿ. ಆಂಜನೇಯ. ಓಕೆ. ಇದು ಸರಸ್ವತಿ ದೇವರು. ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ ಪ್ರೈಸ್. ಎಲ್ಲಾ ತರ ಐಟಮ್ ಈ ಅಂಗಡಿಯಲ್ಲಿ ಸಿಗುತ್ತೆ. ವಾಸ್ತು, ವಾಸ್ತು ಫಿಶ್. ಇದು ಇದು ವಾಸ್ತು ಫಿಶ್. ಓಕೆ. ವಾಸ್ತು ಫಿಶ್? ಹೌದು. ವಾವ್. ಏನ್ ರೇಂಜ್? 1700 ರೂಪಾಯಿ ಬಿಡುತ್ತೆ ನಿಮಗೆ. ಓಕೆ. ಇದೆಲ್ಲ ಏನ್ ಮೆಟಲ್ ಸರ್? ಲೈಟ್ ವೈಟ್ ಅದೇ ಅವಶ್ಯ ನೋಡಿದ್ರೆ. ಹೌದು. ಇದೆಲ್ಲ? ಇದು ಬ್ರಾಸ್. ಡೋರ್ ಮೇಲೆ ಹಾಕೋದು. ದೇವ್ರ ಡೋರ್ ಮೇಲೆ. ಇದೇನು? ಇದು ಬಂದು ಬ್ರಾಕೆಟ್ಸ್. ಈ ಬ್ರಾಕೆಟ್ ಹಿಂಗ್ ಹಿಂಗ್ ವಾಲ್ ಮೌಂಟ್ ಹಾಕ್ಬೋದು. ಇಲ್ಲಿ ದೀಪನ ತಗಲಾಕ್ಬೋದು, ಇಲ್ಲ ಗಂಟೆ ತಗಲಾಕ್ಬೋದು. ಏನಿ ಆತರ? ನಿಮ್ಮಲ್ಲಿ ಕ್ಯಾಂಡಲ್ ಸ್ಟ್ಯಾಂಡ್ ಎಲ್ಲ ಇದೆಯಾ? ಕ್ಯಾಂಡಲ್ ಸ್ಟ್ಯಾಂಡ್ ಇದೆ ತೋರಿಸಿ ನೋಡಿ. ಇದು ಕ್ಯಾಂಡಲ್ ಸ್ಟ್ಯಾಂಡ್. ಏನ್ ರೇಂಜ್? ಇದು 500 ರೂಪೀಸ್. ಇದು ದೊಡ್ಡ ಸೈಜ್ ಅಲ್ವಾ? ಇದು ನೋಡಿ, ಇದು 500 ರೂಪೀಸ್. ಇದು ಸ್ಟಾರ್ಟಿಂಗ್ ಆಗುತ್ತೆ. ಇದ್ರಲ್ಲಿ ಚಿಕ್ಕ ಚಿಕ್ಕದು ಬರ್ತದೆ. 70 ರೂಪಾಯಿ, 80 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. 50 ರೂಪಾಯಿ ಸ್ಟಾರ್ಟ್ ಆಗುತ್ತೆ ನೋಡಿ. ಅಪ್ ಟು ಇದೆ ಕ್ರಿಶ್ಚಿಯನ್ಸ್ ಐಟಮ್ ಇದೆ. ಎಲ್ಲ ಪೂಜೆ ಐಟಮ್, ಕ್ರಿಶ್ಚಿಯನ್ಸ್ ಐಟಮ್ ಕೂಡ ಇದೆ. ಯಾವೆಲ್ಲ ಇದೆ ತೋರಿಸಿ ನೋಡಿ. ಸ್ಟ್ಯಾಚ್ಯೂ ಇದೆ ನೋಡಿ. ಇದು ಬಂದ್ಬಿಟ್ಟು ಜೀಸಸ್ ಇದೆ. ಇದು ಇದು ಬಂದು ಜೀಸಸ್ ಪ್ಲಸ್ ಇದೆ. ಆಮೇಲೆ
ದೊಡ್ಡದಿದೆ, ಜೀಸಸ್ ಕ್ರಾಸ್ ಇದೆ ನೋಡಿ, ಚಿತ್ರ ಲಕ್ಷ ಸಿಗುತ್ತೆ. ಇದೆಲ್ಲ ಚಿಕ್ಕದು ಸ್ಟಾರ್ಟಿಂಗ್ ಎಷ್ಟಾಗ್ಬೋದು ದೀಪ? ಇದು ಇದು ಕೇರಳ ಸ್ಟೈಲ್ ಅಲ್ವಾ? ಕೇರಳ ಕೇರಳ ದೀಪ ಅಂದ್ರೆ ಎಷ್ಟಾಗುತ್ತೆ ಸ್ಟಾರ್ಟಿಂಗ್ ನಿಮಗೆ? 300 ರೂಪಾಯಿ ಸ್ಟಾರ್ಟಿಂಗ್ ಆಗುತ್ತೆ ಜೋಡಿ ಅಲ್ವಾ? ಓಕೆ, ಇಷ್ಟು ವೆರೈಟಿ ಇದೆ. ಅಂಗಡಿಗೆ ಬಂದು ನೋಡ್ಬೋದು. ಇದೇನು ಸರ್ ಹಸುಗಲ್ಲ ಕಟ್ಟದ? ಕೆಜಿಗಳು ಎಷ್ಟು? ಇದು 50 ರೂಪಾಯಿ, 70 ರೂಪಾಯಿ, 100 ರೂಪಾಯಿ, ಅದರ ಡಿಪೆಂಡ್ ಆಗುತ್ತೆ. ಬ್ರಾಸ್ ಐಟಮ್ ತೋರಿಸಿ, ಅದು ಅದರಲ್ಲಿ ಯಾವ ತರ ಇದೆ? ಯಾವ್ದು ಈಗ ಮೇಲೆ ಇದೆಲ್ಲ ಪಕ್ಕ ಈ ಕಡೆ? ಇದು ನೋಡಿ, ಕಳಸ ಚಂಬು ಕೈ ಇಡೋದು. ಇವಾಗ ನೀರು ಕುಡಿತಾರಲ್ಲ ಇಟ್ಬಿಟ್ಟು ಅದು ಒಳ್ಳೇದಂತಾರಲ್ಲ, ಆ ಥರನೂ ಇದೆಯಾ ಚಂಬು? ಹಾಂ ಇದೆ ನೋಡಿ. ಇಲ್ಲಿ ಎಷ್ಟು ಅದು? ಇದ್ರಲ್ಲಿ ಇದ್ರಲ್ಲಿ ನಿಮಗೆ 200 ರೂಪಾಯಿ ಸ್ಟಾರ್ಟ್ ಆಗುತ್ತೆ, ಅಪ್ ಟು 700 800 ಗಂಟೆ ಇದೆ. ಮಿಕ್ಸ್ ಬರುತ್ತೆ ಇಲ್ಲ ಪ್ಯೂರ್ ಬರುತ್ತೆ? ಪ್ಯೂರ್ ಪ್ಯೂರ್ ತಾಮ್ರ. ಇದು ಇದು ಬಿಡ್ ನಿಮಗೆ 450 ಆಗುತ್ತೆ ಅಷ್ಟೇ? ಅಷ್ಟೇ. ಇದು ಹೆಂಗ್ ಗೊತ್ತ ತಿಳ್ಕೊಳ್ಳೋದು ಒರಿಜಿನಲ್ ಅಂತ? 100% ಪ್ಯೂರ್. ಪ್ಯೂರ್? ಓಕೆ, ಮಾರ್ಕ್ ಇರುತ್ತೆ ಅದರಲ್ಲಿ. ಮಾರ್ಕ್ ಏನಿಲ್ಲ, ಬೇಕಾದ್ರೆ ನೀವು ಟೆಸ್ಟ್ ಮಾಡ್ಬೋದು 100%. ಅದು ಹೆಂಗೆ ಟೆಸ್ಟ್ ಮಾಡೋದು ಅಂತ? ಟೆಸ್ಟ್ ಈಗ ಗೋಲ್ಡ್ ಹೆಂಗೆ ಚೆಕ್ ಮಾಡಿದ್ರೆ ಅದೇ ಥರ ಚೆಕ್ ಮಾಡಿ ಕೊಡ್ತಾರ? ಇದು ಕೆಜಿ ಲೆಕ್ಕನ ಪೀಸ್ ಲೆಕ್ಕನ? ಅದು ಪೀಸ್ ಲೆಕ್ಕ ಬರ್ತದೆ. ಸೂಪರ್ ಸರ್, ಚೆನ್ನಾಗಿದೆ. ಎಲ್ಲ ಐಟಮ್ ಸೂಪರ್ ಆಗಿದೆ, ಎಲ್ಲ ಹ್ಯಾಂಡ್ ಮೇಡ್ ಐಟಮ್ಸ್. ಹೌದು, ನಿಮ್ಗೆ ಈ ಶಾಪಲ್ಲಿ ವಾಟ್ಸ್ಆ್ಯಪ್ ಶಾಪಿಂಗು ಇದೆ. ನೀವು ಆ್ಯಕ್ಚುಲಿ ಬರೋಕ್ಕಾಗಲ್ಲ ಅಂದರೆ ವಾಟ್ಸ್ಆ್ಯಪ್ ಶಾಪಿಂಗ್ ಮೂಲಕ ಐಟಮ್ಸ್ ಸೆಲೆಕ್ಟ್ ಮಾಡಿ ಕೊರಿಯರ್ ಮಾಡ್ತಾರೆ ಐಟಮ್ ನಿಮಗೆ. ನಮ್ಮ ಸಬ್ಸ್ಕ್ರೈಬರ್ನ ಕಮ್ಮಿ ಸಿಗುತ್ತೆ, ಡಿಸ್ಕೌಂಟ್ ಸಿಗುತ್ತೆ ನಿಮಗೆ, ಸೊ ಮಿಸ್ ಮಾಡ್ಕೊಬೇಡಿ. ಹೋಲ್ಸೇಲ್ ತೊಗೊಂಡ್ರೆ ನಿಮ್ಗೆ ಇನ್ನೂ ಕಮ್ಮಿ ಬೀಳುತ್ತೆ. ನೀವು ಅಂಗಡಿಗೆ ಬಂದರೆ ಇನ್ನೂ ಬಿಜಾನ್ ಕಲೆಕ್ಷನ್ ನೋಡ್ಬೋದು. ಬ್ಲಾಗಲ್ಲೆಲ್ಲ ತೋರ್ಸೋಕ್ಕಾಗಲ್ಲ, ಎಷ್ಟಾಗುತ್ತೆ ಅಷ್ಟು ತೋರಿಸಿದ್ದೀವಿ. ಸೂಪರ್ ಸರ್, ಥ್ಯಾಂಕ್ ಯು. ಡಿಫ್ರೆಂಟ್ ಇದೆ ಇದು, ಕಲ್ಪನಾ ಟ್ರೀ ವಿತ್ ಬುದ್ಧ ಇದೆ. ಓ, ಸಖತ್ತಾಗಿದೆ. ಇದನ್ನು ವಾಸ್ತು ಪರ್ಪಸ್ಗೆ ಯೂಸ್ ಮಾಡೋದು. ಹಾಂ, ಎಷ್ಟಾಗುತ್ತೆ ಸರ್ ಇದು ದೊಡ್ಡದು? ಇದು ನಿಮ್ಗೆ ಆಗುತ್ತೆ 22,000 ಆಗುತ್ತೆ. 22,000. ಓಕೆ, ಇದು ನೋಡಿ, ಇದು ಬಾಲಾಜಿ ಸಪರೇಟ್ ಇದೆ, ನವಿಲ್ ಸಪರೇಟ್ ಇದೆ. ಇದು ಬಂದು ದೊಡ್ಡ ಟ್ರೀ, ಇದು 28,000 ರೂಪಾಯಿ ಆಗುತ್ತೆ. ಟ್ರೀ ಬರೀ ಟ್ರೀಗೇನೆ? ಟ್ರೀ ಮತ್ತೆ ಬಾಲಾಜಿ ಸೇರಿನ? ಇಲ್ಲ, ಬರೀ ಟ್ರೀ ಮಾತ್ರ. ಬರೀ ಟ್ರೀ ಮಾತ್ರ. ಬಾಲಾಜಿ ನವಿಲ್ ಅವೆಲ್ಲ ಸೇರ್ಬೇಕಾದ್ರೆ ಆಗುತ್ತೆ ನಿಮಗೆ 45,000 ಆಗುತ್ತೆ. ಓಕೆ ಓಕೆ, ಹಿಂಗೆ ಪೀಸ್ ಲೆಕ್ಕ ಅಲ್ಲ? ಪೀಸ್ ಲೆಕ್ಕ. ಆಯ್ತು ಸರ್, ಇದು ಕಾಪರ್ ಗ್ಲಾಸ್ ನೀರು ಕುಡಿಯೋಕ್ಕೆ. ಓಕೆ, ಪ್ಯೂರ್ ಗ್ಲಾಸು. ಎಷ್ಟಾಗ್ಬೋದು? ಇದೊಂದು 200 ರೂಪೀಸ್ ಒಂದು. ಓಕೆ, ಹೋಲ್ಸೇಲ್ ಪ್ರೈಸ್? ಹೌದು, ರೇಟ್ ಸ್ವಲ್ಪ ಜಾಸ್ತಿ ಆಗುತ್ತೆ. 280 ಆಗುತ್ತೆ ರೇಟ್ ಇಲ್ಲಿ. ಓಕೆ, ಇದ್ರಲ್ಲಿ ಜಗ್ನು ಬರುತ್ತಾ? ಜಗ್ಗು ಇದೆ. ಇದೆಯಾ ಜಗ್ಗು? ವಾಟರ್ ಬಾಟಲ್. ಎಷ್ಟಾಗ್ಬೋದು ಅದು? ಅದು ಸೈಜಸ್ ಮೇಲೆ ಹೋಗುತ್ತೆ. ಓಕೆ, ಒಂದು ವಾಟರ್ ಬಾಟಲ್ ಮೇಲೆ ಜಗ್ ತೋರಿಸಿ. ತೋರಿಸ್ತೀವಿ. ಇದೇನು ವೆರೈಟೀಸ್ ಇದರಲ್ಲಿ? ಇದು ಸ್ಟೀಲ್ ಕೋಟೆಡ್. ಹಾಂ, ಇದು ಸ್ಟೀಲ್ ಕೋಟೆಡ್ ಬೇಕಾದ್ರೆ ಸಿಗುತ್ತೆ. ಓಕೆ, ಎಲ್ಲದು? ಇಲ್ಲ, ಕಾಪರ್. ಸಾರಿ, ಕಾಪರ್. ಹಾಂ, ಇದು ಆಚೆ ಸ್ಟೀಲ್. ಎಷ್ಟಾಗುತ್ತೆ ಇದು? 750 ಬೀಳುತ್ತೆ. ಓಕೆ, ಇದರಲ್ಲಿ ಫುಲ್ ಬರುತ್ತೆ ಕಾಪರ್ ದೇ ಅಲ್ವಾ? ಅದು ಮೇಂಟೆನೆನ್ಸ್ ಜಾಸ್ತಿ ಆಗುತ್ತೆ. ಇದು ಮೇಂಟೆನೆನ್ಸ್ ಫ್ರೀ. ಅಂದ್ರೆ ಯಾತ್ರ ಆಚೆ ಇದು ಮಾಡಂಗಿಲ್ಲ, ಅವು ಬೇ ಮಮ್ಮಿ ಕೊಳ್ಳೋದು ಕೊಳ್ಳೋದು ಅಷ್ಟೇ. ಆ ಸರ್, ಬ್ಲಾಕ್ ಆಗುತ್ತೆ. ಹಾ, ಆಚೆ ಆಚೆ ಇದೇನ ಆಗಲ್ಲ. ಅದೇ ಎಷ್ಟು ಆಗಬಹುದು ಫುಲ್ಲು? ಇದು ರೇಟ್ ಸೇಮ್ ಇದೆ. ಸೇಮ್ ಏನಾ? ಹಾ, ಓಕೆ, ನೈಸ್. ಎಷ್ಟು ಲೀಟರ್? 1 ಲೀಟರ್ ದಾ ಇದು? 2 ಲೀಟರ್ ದಾ? 1 ಲೀಟರ್ ಇಲ್ಲ, 2 ಲೀಟರ್ ಇದು. 2 ಲೀಟರ್ 2.5 2.8 ಅಂತ ಬರ್ತದೆ. ಮೂರು ಸೈಜ್ ಬರ್ತದೆ. ಓಕೆ, ಆಸಮ್.